ಚಂದ ಮಾಡೋಣ ವಿಡಿಯೋ ಅಂತ. ಇಷ್ಟಕ್ಕೆ 30,000 ಇಷ್ಟಕ್ಕೆ 30,000 ಏನೇನು ಜಾಸ್ತಿ ಒಂದು ಊಟ ಹಾಕ್ತಾರೆ, ಒಳ್ಳೆ ಎಲ್ಲರೂ ಊಟ ಮಾಡ್ಬೋದು. ಪೈಪ್ ಮುಂದಿಡ ರೆಡಿ ನಾಳೆ ನಾಡ್ದು ನಾಳೆ ಅವರ ಶುಕ್ರವಾರ ಶನಿವಾರ ಭಾನುವಾರ ದಿವಸ ಊಟ ಆಯ್ತು ಸಾಯಂಕಾಲ. ಭಾನುವಾರ ಅಲ್ರಿ, ಶುಕ್ರವಾರ ಇಲ್ಲ. ಶುಕ್ರವಾರ ಒಂದಿನ ಮೊದಲೇ ಭಾನುವಾರ ಅಂದರೆ ಎಲ್ಲರೂ ಮುಗಿಸಿ ಮನೆಗೆ ಹೋಗೋದು. ಅವತ್ತು ಇಷ್ಟೊತ್ತಿಗೆ ತಕ್ಕೊಂಡು ಹೋಗಿ. ಅಂದರೆ ಶನಿವಾರ ಹಂಗಾರೆ ಊಟ. ಒಂದ್ಸರಿನ ಬಂದಿಲ್ಲ ಅಲ್ಲ ಪ್ರವಾಸ. ಬಾಲ್ವಾಲು ಇಡ್ಬೇಕಾಗ್ತದೆ ಬೇಡ.